ಅದಕ್ಕೆ ಅದು ಮಿನಿ ಟ್ರೆಕ್ಕಿಂಗ್ ಅಂತ ಹೇಳಿದ್ದು ಇದಕ್ಕೆ. ಆಯ್ತು, ವಿಡಿಯೋದಲ್ಲಿ ನನಗೆ ತಮ್ಮನೇಲಿ ಸಿಕ್ತು ನನಗೆ ವಿಡಿಯೋಗೆ. ಅದು ವಿಡಿಯೋಗೆ ನಂಗೆ ತಮ್ಮನೇಲಿ ಸಿಕ್ಕಿದ್ಯಾ? What happened? Oh my God! What happened? He fell down. Oh my God! Okay, your camera on the next. Couldn't you shot him? Mari, you are content. The Mari. ಹಾಯ್ ಹಲೋ ನಮಸ್ಕಾರ. ನಮ್ಮ ವೀಲಾಗ್ ಸ್ಟಾರ್ಟ್ ಮಾಡ್ತು. ಓಕೆ, ಹಾಯ್ ಹಲೋ ನಮಸ್ಕಾರ. ಇವತ್ತು ಸಂಡೇ ಈವ್ನಿಂಗ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ ನಾವು. ಹಾಗೆ ಅದಕ್ಕೆ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದು ಬೇಡ, ಎಲ್ಲಾದರೂ ಹೊರಗಡೆ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿ ಇಲ್ಲಿ ಅಡ್ಯಾರ್ ಹಿಲ್ಸ್ಗೆ ಬಂದಿದ್ದೀವಿ ನಾವು ಇವತ್ತು. ಅಡ್ಯಾರ್ ಹಿಲ್ಸ್ ಅಂದರೆ ಅಡ್ಯಾರ್ ಹಿಲ್ಸ್ ನಮಗೆ ಮಂಗಳೂರಿಂದ ಬೆಂಗಳೂರು ಕಡೆ ಹೋಗಬೇಕಾದ್ರೆ ಪಂಪೆಲಿಂದ ಒಂದು ಅರೌಂಡ್ 5 to 10 kilometers ರೇಂಜಲ್ಲಿ ಸಿಗುತ್ತೆ ನಿಮಗೆ. ಸೊ ಇಟ್ಸ್ ಅ ಬ್ಯೂಟಿಫುಲ್ ಹಿಲ್ ಟಾಪ್. ನಿಮಗೆ ಇಲ್ಲಿಂದ ಒಳ್ಳೆ ವ್ಯೂ ತುಂಬ ಚೆನ್ನಾಗಿದೆ, ಎಸ್ಪೆಷಲಿ ಸನ್ಸೆಟ್ ವ್ಯೂ. ಹಾಗೆ ಇಲ್ಲಿ ಅಡ್ಯಾರ್ ಫಾಲ್ಸ್ ಅಂತ ಒಂದಿದೆ, ಸೊ ಅದನ್ನು ನೋಡುವ ಅಂತ ನಾವು ಹೋಗ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಜೊತೆ ಇದೆ ಅಫ್ಕೋರ್ಸ್ ಅಶ್ವಿನ್, ಪ್ಯಾಟಿ, ಮತ್ತು ತುಂಬ ಟೈಮ್ ನಂತರ ಕಟ್ಟಪ್ಪ ಕೂಡ ಇದ್ದಾನೆ ನಮ್ಮ ಜೊತೆ ಇವತ್ತು. ಸೊ ನೋಡುವ ಅಡ್ಯಾರ್ ಫಾಲ್ಸ್ ಹೇಗಿದೆ ಅಂತ ಹೇಳಿ. ಸೊ ಲೆಟ್ಸ್ ಗೋ. There was once a day that I would pray for you. I'd go and misbehave just so you'd notice too. Sneaking looks up and down from across. ಅಡ್ಯಾರ್ ಹಿಲ್ ವ್ಯೂ ಪಾಯಿಂಟಿಂದ ನಿಮಗೆ ಸ್ವಲ್ಪ ನಡಿಲಿಕ್ಕಿದೆ. ಹತ್ತಲಿಕ್ಕೆ ಉಂಟು ಫುಲ್. ಒಂದು ಮಿನಿ ಟ್ರೆಕ್ಕಿಂಗ್ ಮಾಡಿ ನೀವು ಹೋಗಬೇಕು ಅಡ್ಯಾರ್ ಫಾಲ್ಸ್ ನೋಡಬೇಕಾದ್ರೆ. ಇನ್ನು ಮುಂದೆ ಕಾದಿದೆ ನೋಡಿ. ಎಂಚಿನ ಕುಂಡಿ ಪಾಯಿಂಟ್ ಉಂಟದೆ ಗೊತ್ತಿಲ್ಲ ನನಗೆ. ಐಫೆಲ್ ಟವರ್ ಏರ್ಪಾಡ್ತಾರೆ ಮುಲ್ಪ. ಪ್ರಪಂಚದ 7 ಅದ್ಭುತಗಳೆಲ್ಲ ಒಂದು ಐಫೆಲ್ ಟವರ್ ಇಲ್ಲಿ ಹಾಕಿದ್ದಾರೆ ನೋಡಿ ಅಡ್ಯಾರಲ್ಲಿ. ಜನ ಇದನ್ನು ಹುಡುಕಿ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ. ಪ್ಯಾರಿಸ್ಗೆಲ್ಲ ಯಾಕೆ, ಇಲ್ಲಿ ಅಡ್ಯಾರಿಗೆ ಬನ್ನಿ. ಅಡ್ಯಾರೆಲ್ಲ ಐಫೆಲ್ ಟವರ್ ಓಕೆ, ಇನ್ನೊಂದು ಬಲ್ಲೆ ಎಂಟ್ರ್ ಆಗ್ಲಿಕ್ಕೆ. I like you, I can't wait. A first time, a first date. You're so fine, I'm so late. You sip wine, I drink straight. Don't waste time to my place. I feel my heart erase. So catch me if I fall. ವಾಟರ್ ಫಾಲ್ಸ್ ಅಂತ ಹೇಳಿದ್ರೆ ದೊಡ್ಡ ತುಂಬ ಎಕ್ಸ್ಪೆಕ್ಟೇಷನಲ್ಲಿ ಇಟ್ಕೊಳ್ಬೇಡಿ. ದಿಸ್ ಇಸ್ ಅ ವೆರಿ ಸ್ಮಾಲ್ ವಾಟರ್ ಫಾಲ್. ಸೊ ಅಯ್ಯೋ, ಮತ್ತೆ ಜೋಗ್ ಫಾಲ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರಂತೆ ಅದಕ್ಕೆ. I'm falling fast, sitting here praying that this night's gonna last. You got it all on tap, I'm loving your vibe, always have your back. We like all the same tracks, listen all night in the sheets all black. Said I'm falling fast, don't remember life before you, that's fact. I feel good, you look great, I like you, I can't wait. A first time, a first date. You're so fine, I'm so late. You sip wine, I drink straight. Don't waste time to my place. I feel
ನೋಡಿ ಮರ ಫಾಲ್ಸಿಗೆ ಬಂದರೆ ನೀವು ಈ ತರ ಎಲ್ಲ ಪೋಸ್ ಕೊಡ್ಲಿಕ್ಕೆ ಕಲಿಬೇಕು, ಇಲ್ಲಿದ್ರೆ ನಾವು ಫಾಲ್ಸಿಗೆ ಬರಲೇಬಾರದು ನೀವು ನೋಡಿ. ಪ್ಯಾಟಿನ ಫೇವ್ರೇಟ್ ನೋಡಿ. ನಮ್ಮ ನಡುವೆ ಇಂಥ ಪ್ರತಿಭೆಗಳು ಇವೆ. ಈ ಟೆಕ್ನಾಲಜಿ ಭಾರತ ಬಿಟ್ಟು ಹೊರಗೆ ಹೋಗಬಾರ್ದು. ದಯವಿಟ್ಟು ನೋಡಿ, ಎಷ್ಟು ಅದ್ಭುತವಾದ ದೃಶ್ಯ. ಸೇಫ್ಟಿ ಫಸ್ಟ್, ಯಾವಾಗಲೂ ಸೇಫ್ಟಿ ಫಸ್ಟ್. ಬರೀ ಡ್ರೈವಿಂಗ್ ಮೋಡಲ್ ಅಲ್ಲ, ಇವನ್ ಇನ್ ಜಲಪಾತ ಮೋಡ್. ರೈಡಿಂಗ್ ಕರೆಕ್ಟ್. ఎంచెంచిన ప్రతిభలు మాత్రం ఉల్ల అవకాಶ కొరియర్లు పోడిగా. ಆಯ್ತು, ನಮ್ದು ಟ್ರೆಕ್ಕಿಂಗ್ ಆಯ್ತು. ಫಾಲ್ಸಿಗೆ ಬಂದು ಒಂದು ಬೆನಿಫಿಟ್ ಎಂತ ಇದೆ ಅಂತ ಹೇಳಿದ್ರೆ, ಒಂದು 2-3 ಮಂದಿ ಎಕ್ಸ್ಟ್ರಾ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನಮಗೆ. ಸೊ ಅದೊಂದು ಬೆನಿಫಿಟ್ ಆಯಿತು ನಮಗೆ. ಹಾಗೆ ಇದು ಬರೀ ಅಡ್ಯಾರ್ ಫಾಲ್ಸ್ ಅಂತ ಮಾತ್ರ ಅಲ್ಲ, ಇದು ಇದನ್ನು ಪುಂಡಿ ಪಾಯಿಂಟ್ ಅಂತ ಕೂಡ ಕರೀತಾರೆ. ಯಾಕಂತೇಳಿ ನಮ್ಮ ಒಳ್ಳೆ ಹುಡುಗ ನನಗೆ ಅಷ್ಟು ನಾಲೆಜ್ ಇಲ್ಲ. ಪುಂಡಿ ಪಾಯಿಂಟ್ ಅಂತ ಯಾಕೆ ಕರೀದು ಇಲ್ಲಿ ನನಗೆ ಗೊತ್ತಿಲ್ಲ ಸರ್, ಅದೆಲ್ಲ ವಿಷಯ. ನೀವು ಬರಲಿಲ್ಲ ಪುಂಡಿ ಮಾಡ್ಲಿಕ್ಕೆ? ಇಲ್ಲ ಇಲ್ಲ, ಎಷ್ಟೋ ತನಕ ನೋಡಿ. ನಮ್ಮ ಕಟ್ಟಪ್ಪ ನನಗೆ ಕಟ್ಟಪ್ಪ ಇನ್ನೂ ಪುಂಡಿ ಅಲ್ಲ. ಇಲ್ಲಿ ಬಂದು ಪುಂಡಿ ಬೇಯಿಸ್ತಾರೆ ತಿನ್ಲಿಕ್ಕೆ. ಫಸ್ಟಿಗೆ ಬೇಯಿಸ್ಬೇಕಲ್ಲ. ನಮಗೆ ಪ್ಯಾಟ್ರವಾ, ನೀವು ಬನ್ನಿ ಇಲ್ಲಿ. ಇದು ಪುಂಡಿ ಪಾಯಿಂಟ್ ಅಂತ ಕರೀತಾರೆ ಈ ಜಾಗ. ನಿಮ್ಗೆ ಯಾಕಂತ ಗೊತ್ತುಂಟು? ಪುಂಡಿ ಅಂತ ಗೊತ್ತಿಲ್ಲ. ನೀವು ಕಾಲೇಜ್ ಟೈಮಲ್ಲಿ ಇಲ್ಲಿ ಪುಂಡಿ ತುಂಬ ಬೇಯಿಸ್ಲಿಕ್ಕೆ ಬರ್ತಾ ಇದ್ದ ಅಂತ ಹೇಳ್ತಾ ಇದ್ರು ತುಂಬಾ ಮಂದಿ. ಗೇರು ಫಸ್ಟ್ ಗೇರ್ ಪೋಡು ಮೆಲ್ಲ ಪೋಡು. ಪೋರಿ ಮಾತ್ರ ಮಿನಿ ಟ್ರೆಕ್ಕಿಂಗ್ ಅಂತ ಹೇಳಿದ್ದಕ್ಕೆ. ಆಯ್ತು, ವಿಡಿಯೋದಲ್ಲಿ ನನಗೆ ತಮ್ಮನೇಲಿ ಸಿಕ್ತು ನನಗೆ ವಿಡಿಯೋಗೆ. ಆಯ್ತು, ವಿಡಿಯೋಗೆ ನಂಗೆ ತಮ್ಮನೇಲಿ ಸಿಕ್ಕಿಂಡಿಯಾ. What happened? Oh my God! What happened? He fell down. Oh my God! ಚಪ್ಪಲ್ ಜಾರಲ್ಲ. Okay, your camera on the next ಕೂಡ ನೀ ಶಾಟ್ ವಿಂದ ಮಾರಿ ಬೆಂಜು ವಾ ಕಂಟೆಂಟ್ ದ ಮಾರಿಗೆ ದಾರಿ. ಕಟ್ಟಪ್ಪ ತುಂಬಾ ಟೈಮ್ ನಂತರ ಬಂದದಲ್ಲ, ಹೇಗೆ ಹೊರಗೆ? ಒಳ್ಳೆ ಅನುಭವ. ಬೈ ದ ವೇ, ನಮ್ಮ ಕಟ್ಟಪ್ಪ ಅಪ್ಪ ಆಗಿದ್ದಾನೆ, 1 ವರ್ಷ ಆಗ್ಲಿಕ್ಕೆ ನಮಗೆಲ್ಲ. ಹೇಗೆ, ಹೌ ದ ಫಾದರ್ಹುಡ್ ಈಸ್ ಅಮೇಜಿಂಗ್ ಹ್ಯಾಪನಿಂಗ್? It's going good. Going good. It's an amazing experience. ಜೋಕುಲ್ ಮಲ್ಪುನನೆ ಭಾರಿ ಮಲ್ಲ ಖುಷಿ ಐತಿ. All should once you are married, you should have that feeling, experience of fatherhood. Exactly. Adding value to the population. Increasing population. ಯಾಕೆ ಕಟ್ಟಪ್ಪ? Let it be. ನಮ್ದು ಒಂದು ಕಾಣಿಕೆ ಸಣ್ಣದು. ವರ್ಲ್ಡ್ ಪಾಪ್ಯುಲೇಷನ್ಗೆ ನಮ್ಮ ಕೈಯಿಂದ ಎಷ್ಟಾಗ್ತದೋ ಅಷ್ಟು ಮಾಡಬೇಕು ನಾವು. ಸೊ ಅದೊಂದು ದೇಶಕ್ಕೋಸ್ಕರ ಮಾಡುವಂಥದ್ದು. ಸೊ ನಮಗೋಸ್ಕರ ಅಲ್ಲ, ದೇಶಕ್ಕೋಸ್ಕರ. ನೋಡಿ, ಈಗ ನಾವು ಚೈನಾವನ್ನು ಬೀಟ್ ಮಾಡಿದ್ದಷ್ಟೇ. ನಾವೆಷ್ಟು ಗ್ಯಾಪ್ ಮೇಂಟೈನ್ ಮಾಡ್ಬೇಕಂತ ಹೇಳಿದ್ರೆ, ಚೈನಾ ಅಲ್ಲ ಯಾವುದೇ ದೇಶ ಕೂಡ ನಮ್ಮನ್ನು ಬೀಟ್ ಮಾಡಲಿಕ್ಕೆ ಬರಬಾರ್ದು. ಪಾಪ್ಯುಲೇಷನ್ ಇಲ್ಲ, ಅಷ್ಟು ಗ್ಯಾಪ್ ಮೇಂಟೈನ್ ಮಾಡಬೇಕು. ಓಕೆ, ಈಗ ಅಡ್ಯಾರ್ ಫಾಲ್ಸ್ ಹೋಗಿ ಬಂದಾಯ್ತು ನಾವು. ಸೊ ಈಗ ಅಡ್ಯಾರ್ ಹಿಲ್ಲಲ್ಲಿ ಇದ್ದೀವಿ ನಾವು. ಇಲ್ಲಿಂದ ನಾವೀಗ ಇನ್ನೋಲಿ ಸೋಮನಾಥೇಶ್ವರ ದೇವಸ್ಥಾನ ಅಂತ ಇದೆ. ನೀವು ಆ್ಯಕ್ಚುಲಿ ಇಲ್ಲಿಂದ ಕಾಣ್ಬೋದು. ಅಡ್ಯಾರ್ ಹಿಲ್ದಿಂದ ಆ್ಯಕ್ಚುಲಿ ಇದು ಆಪೋಸಿಟ್ ಅಲ್ಲಿ ಕಾಣಿಸುತ್ತೆ. ಸೊ ಅಲ್ಲೇ ಹೋಗ್ತಾ ಇದ್ದೇವೆ. ಸೊ ಲೆಟ್ಸ್ ಗೋ.
ನೀವು ಅಲ್ಲಿ ಏನ್ ನೋಡ್ತಾ ಇದ್ರೆ ಅದು ಎಕ್ಸ್ಪರ್ಟ್ ಕಾಲೇಜ್, ಎಕ್ಸ್ಪರ್ಟ್ PU ಕಾಲೇಜ್ ಅಲ್ಲಿ ಇದೆ. ನಾವು ನೋಡ್ಬೋದು, ಗುಡ್ಡದಲ್ಲಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿದೆ ನಮಗೆ. ಹಾಗೆ ಅಲ್ಲಿ ನಿಮಗೆ ಸನ್ಸೆಟ್ ಎಲ್ಲಿ ನೋಡ್ತಾ ಇದ್ದೀರ ನೋಡಿ, ಅದೇ ಪಾಯಿಂಟ್ ಅಲ್ಲಿ ಅಡ್ಯಾರ್ ಹಿಲ್ಸ್ ಇರೋದು. ನಾವು ಆಕ್ಚುಲಿ ಅಲ್ಲಿದ್ವಿ, ಅಲ್ಲಿಂದ ಬ್ರಿಡ್ಜ್ ಕ್ರಾಸ್ ಆಗಿ ಅಲ್ಲಿಂದ ಆಲ್ಮೋಸ್ಟ್ ಐ ಥಿಂಕ್ ಇಟ್ಸ್ ಅಬೌಟ್ 15 to 20 kilometers ಟೆಂಪಲ್. ಸೊ ಒಂದು ಹಾಫ್ ಆನ್ ಅವರ್ to 40 minutes ಹಿಡಿತಾರೆ ನಿಮ್ಗೆ ಅಲ್ಲಿಂದ ಬರಲಿಕ್ಕೆ. ಸೊ ಅದು ಆಗಿ ನಾವು ಇವಾಗ ತಾನೇ ಟೆಂಪಲ್ ರೀಚ್ ಆದ್ವಿ. ಟೆಂಪಲ್ ಹೇಗಿದೆ ಅಂತ ತೋರಿಸ್ತೀವಿ ನೋಡಿ. नजरिया लागे नहीं कहीं, ओ नजरिया लागे नहीं कहीं ना ಈಗ ನಾವು ಇದನ್ನು ಸೀನ್ ನೋಡಿದ್ವಿ. ನಮ್ಮ ಪ್ರಜ್ಞಾ ಮೇಡಮ್ ನೋಡಿ ಅದೆಂತ ಮಾಡಿದ್ದು, ಟೆಂಪಲ್ ಅಲ್ಲಿ ಹೀಗೆ ನೋಡು, ಗಾಡಿಯಲ್ಲಿ ಕೀ ಬಿಟ್ಟು ಹೋದ್ರು ಜನ ಎಲ್ಲ. ಅಲ್ಲ ದೇವಸ್ಥಾನ ದೇವರಂತ ಮಾಡುದಿಲ್ಲ, ದೇವರು ನೋಡ್ಲಿಕ್ಕೆ ಬರೀ ಜನ ಇಟ್ಕೊಂಡು ಹೋದ್ರು ಗಾಡಿ. ಫೈನಲಿ ನಾನು ಇಲ್ಲಿ ಇನ್ನೊಂದು ಸೋಮನಾಥೇಶ್ವರ ಟೆಂಪಲ್ಗೆ ಬರ್ಬೇಕಂತ ತುಂಬಾ ಟೈಮ್ ಅನ್ಕೊಂಡಿದ್ದೆ. ಸೊ ಇವತ್ತು ಬರೋ ಥರ ಆಗಿತ್ತು. ದೇವಸ್ಥಾನಕ್ಕೆ ನಾವು ಆಲ್ಮೋಸ್ಟ್ 6:20 ರೀಚ್ ಆಗಿದ್ವಿ ಈವ್ನಿಂಗ್. ಬಿಕಾಸ್ ನಾರ್ಮಲ್ ಆಗಿ ಎಲ್ಲ ಟೆಂಪಲ್ 6 ಗಂಟೆಗೆ ಓಪನ್ ಆಗೋದು. ಸೊ ಬಂದು ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನೀವು ಟೆಂಪಲ್ ನಾನು ಆಲ್ರೆಡಿ ತೋರಿಸಿರ್ತೀನಿ ವಿಡಿಯೋದಲ್ಲಿ, ನೋಡಿರ್ತೀರ. ತುಂಬ ಬ್ಯೂಟಿಫುಲ್ ಆಗಿರೋ ಲೊಕೇಶನ್ ಟೆಂಪಲ್ ಇದೆ. ಸುತ್ತ ಫುಲ್ ನದಿ ಇದೆ. ಹಾಗೆ ಬರಬೇಕಾದ್ರೆ ನೀವು ಹೊಸದಾಗಿ ಕಟ್ಟಿರೋ ಅಣೆಕಟ್ಟನ್ನು ಕ್ರಾಸ್ ಮಾಡಿಬಿಟ್ಟು ಬರಬೇಕಾಗ್ತದೆ, ಬ್ರಿಡ್ಜ್ ಆ್ಯಂಡ್ ಡ್ಯಾಮ್. ಹಾಗೆ ನೀವು ಸುತ್ತ ಏನೇ ಪ್ಲೇಸ್ ಏನಿದೆ, ಇಟ್ಸ್ ಲೈಕ್ ಒಂದು ಹಿಲ್ ಟಾಪಲ್ಲಿ ಇದೆ. ಸೊ ಹಾಗೆ ಸುತ್ತ ವ್ಯೂ ಏನಿದೆ, ಸನ್ಸೆಟ್ ಇರಲಿ ಸನ್ರೈಸ್ ಇರಲಿ, ಎರಡು ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಎಲ್ಲೆಲ್ಲ ನೋಡ್ಬೋದು. ಸೊ ಬೋತ್ ದ ಟೈಮ್ ಸನ್ರೈಸ್ ಎರ್ಲಿ ಮಾರ್ನಿಂಗ್ ಅಥವಾ ಎರ್ಲಿ ಈವ್ನಿಂಗ್, ಆಮೇಲೆ ಈವ್ನಿಂಗ್ ಟೈಮಲ್ಲಿ ಏನಿದೆ ಬಂದರೆ ನಿಮಗೆ ಲೊಕೇಶನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಟೆಂಪಲ್ ತುಂಬಾ ಪೀಸ್ಫುಲ್ ಆಗಿದೆ. ಒಳಗಡೆ ಜನ ಇಲ್ಲಿ ಜಾಸ್ತಿ ಬರೋದಿಲ್ಲ. ಸೊ ಹಾಗೆ ತುಂಬ ಪೀಸ್ಫುಲ್ ಆಗಿದೆ ಟೆಂಪಲ್. ಸೊ ಎನಿ ಟೈಮ್ ಆನ್ ಅ ವೀಕೆಂಡ್ ಅಥವಾ ಯಾವಾಗಾದ್ರೂ ಕೂಡ ಫ್ಯಾಮಿಲಿ ಜೊತೆ ಬರೋದಕ್ಕೆ ಇದೊಂದು ತುಂಬಾ ಚೆನ್ನಾಗಿರುವಂಥ ಜಾಗ. ಸೊ ದಯವಿಟ್ಟು ಬನ್ನಿ. ಹಾಗೆ ನೀವು ಎಲ್ಲಿ ಬಂದರೂ ಕೂಡ ದಯವಿಟ್ಟು ಆ ಜಾಗವನ್ನು ಗಲೀಜು ಮಾಡಲಿಕ್ಕೆ ಹೋಗ್ಬೇಡಿ. ನೀವು ಕಸ ಕಡ್ಡಿ ಏನಿದೆ ಹಾಕ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು. ಸೊ ಅದೇ ಹೇಳ್ತಾ ನಾವು ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ ನಾನು. ಆದರೆ ನಿಮ್ಗೆ ಗೊತ್ತು, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಆಗಿ. ಅದೇ ಥರ ಪಕ್ಕದಲ್ಲಿ ಗಂಟೆ ಬೆಲ್ಲೈಕನ್ ಇದೆ, ಸೊ ಅದನ್ನು ಪ್ರೆಸ್ ಮಾಡೋದು ಮರಿಬೇಡಿ.